ಹಾಯ್ ಹೆಲೋ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾವಿವಾಗ ಉಡುಪಿಗೆ ಹೋಗ್ತಾ ಇದ್ದೀವಿ. ಉಡುಪಿ ಸುತ್ತಮುತ್ತ ಇರ್ತಕ್ಕಂತಹ ಪ್ರೇಕ್ಷಣೀಯ ಸ್ಥಳಗಳ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ 6:30 9:45 ಅಷ್ಟೊತ್ತಿಗೆ ಮೊದಲನೇ ಪ್ರೇಕ್ಷಣೀಯ ಸ್ಥಳ ವಾರಂಗ ಬಸದಿಗೆ ಹೋಗ್ತಾ ಇದ್ದೀವಿ. ಲಕ್ಕವಳ್ಳಿ ಮೇಲೆ ಹೋಗ್ತಾ ಇದ್ದೀನಿ. ಲಕ್ಕವಳ್ಳಿ ಡ್ಯಾಮ್, ಹಾಗೆ ಲಕ್ಕವಳ್ಳಿ ಡ್ಯಾಮ್ದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಆನ್ ದಿ ವೇ ಲಕ್ಕವಳ್ಳಿ ಡ್ಯಾಮ್ ಸಹ ಸಿಗುತ್ತೆ. ಸೊ ಮತ್ತೆ ತಡ ಬನ್ನಿ ಹೋಗೋಣ. ಸೊ ಆಗುಂಬೆ ಹತ್ತತ್ರ ಇದ್ದೀವಿ. ತಿಂಡಿಗೆ ನಿಲ್ಸಿದ್ದೀನಿ ಆಗುಂಬೆಗೆ. ಮಾರುತಿ ಗ್ರ್ಯಾಂಡ್ ಪ್ಯೂರ್ ವೆಜ್ ಅಂತೆ, ನಾರ್ತ್ ಇಂಡಿಯನ್ ಚೈನೀಸ್ ಎಲ್ಲ ಸಿಗುತ್ತಂತೆ ಇಲ್ಲಿ. ಸೊ ಇಲ್ಲಿಂದ ಆಗುಂಬೆ ಒಂದು 5-6 ಕಿಲೋಮೀಟ್ರ್ ದೂರ ಇರ್ಬೋದು. ಸೊ ಇಲ್ಲಿಂದ ತಿಂಡಿ ತಿಂದ್ಬಿಟ್ಟು ಮತ್ತೆ ಮುಂದಕ್ಕೆ ನಾವು ಜರ್ನಿ ಕಂಟಿನ್ಯೂ ಮಾಡ್ತೀನಿ. ಸೊ ಇಡ್ಲಿ ವಡೆ ಆರ್ಡರ್ ಮಾಡಿದ್ದೀವಿ ಒಂದು. ನೆಕ್ಸ್ಟು ಒಂದು ಮಸಾಲೆ ದೋಸೆ ಸಹ ಆರ್ಡ್ರ್ ಮಾಡಿದ್ದೀನಿ. ಸೊ ದೋಸೆ ಬಂದಿದೆ, ಮಸಾಲೆ ದೋಸೆ. ಇಡ್ಲಿ ವಡೆ ಹೆಂಗಿದೆಯಪ್ಪ? ಚೆನ್ನಾಗಿದೆಯಾ? ಸೊ ದೋಸೆ ಟೇಸ್ಟು ಚೆನ್ನಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಜಾಗದಲ್ಲಿದ್ದೀವಿ. ಆಗುಂಬೆ ಘಾಟ್ ಸಹ ಸಿಕ್ಕಾಪಟ್ಟೆ ಕಷ್ಟ ಇದೆ ಡ್ರೈವ್ ಮಾಡೋದು. ಅಂದರೆ ಸಿಕ್ಕಾಪಟ್ಟೆ ಕರ್ವ್ಸ್ ಇದೆ. 15 ಕರ್ವ್ ಬರ್ತವೆ, ಹೇರ್ ಪಿನ್ ಬೆಂಡ್ ಕರ್ವು. ಭಾರತದಲ್ಲಿ ಚಿರಾಪುಂಜಿ ಬಿಟ್ಟರೆ ಆಗುಂಬೆಯಲ್ಲಿ ಅತಿ ಹೆಚ್ಚು ಮಳೆ ಆಗೋ ಜಾಗ. ಸೊ ಈಗ ಬನ್ನಿ ಆಗುಂಬೆ ಘಾಟ್ ವೀಕ್ಷಣಾ ಸ್ಥಳ ಏನಿದೆ ಅಲ್ಲಿಗೆ ಹೋಗೋಣ ಇವಾಗ. ಸೊ ಆಗುಂಬೆ ಘಾಟಲ್ಲಿದ್ದೀನಿ. ಆಗುಂಬೆ ಘಾಟ್ ವ್ಯೂ ಪಾಯಿಂಟ್ ನನ್ನ ಎದುರುಗಡೆನೇ ಇದೆ. ಸನ್ಸೆಟ್
ಆಗುಂಬೆ ಘಾಟ್ ಸನ್ಸೆಟ್ ವ್ಯೂ ಪಾಯಿಂಟ್ ಏನಿದೆ ಅದು ನನ್ನ ಮುಂದೆನೇ ಇದೆ. ಸೊ ಇಲ್ಲಿ ಹೋಗ್ಬಿಟ್ಟು ಒಂದೆರಡು ಡ್ರೋನ್ ಶಾಟ್ಸ್ ತೆಗೆಯೋಣ. ಸೊ ನೋಡಿ, ಕುದುರೆಮುಖ ವನ್ಯಜೀವಿ ವಿಭಾಗಕ್ಕೆ ಬರುತ್ತೆ. ಸೋಮೇಶ್ವರ ಆಗುಂಬೆ ವನ್ಯಜೀವಿ ವಲಯ ಅಮಾಸೆ ಬೈಲು. ಸೊ ಅಮಾಸೆ ಬೈಲೂ ಸಹ ಒಂದು ಊರಿದೆ, ಅದು ನೇಚರ್ ಎಲ್ಲ ಸೂಪರಾಗಿದೆ, ಅದನ್ನು ಒಂದು ವೀಡಿಯೋ ಮಾಡೋಣ ಅಂತಿದ್ದೀನಿ. ಸೊ ನೋಡಿ, ಸುಸ್ವಾಗತ ಸೂರ್ಯಾಸ್ತಮಾನ ವೀಕ್ಷಣೆ ಮಳೆಕಾಡು ರೈನ್ ಫಾರೆಸ್ಟು. ಸೊ ಅಲ್ಲಿದೆ ವ್ಯೂ ಪಾಯಿಂಟು, ಅಲ್ಲಿಗೆ ಹೋಗೋಣ. ಸೊ ಇದು ಸನ್ಸೆಟ್ ವ್ಯೂ ಪಾಯಿಂಟು ಆಗುಂಬೆದು. ಸೊ ನಾನು ಆಗಲೇ ಹೇಳ್ದಂಗೆ ಆಗುಂಬೆ ಘಾಟಲ್ಲಿ 15 ಹೇರ್ ಪಿನ್ ಬೆಂಡ್ ಕರ್ವ್ಸ್ ಬರುತ್ತೆ. ಹೇರ್ ಪಿನ್ ಬೆಂಡ್ ಕರ್ವ್ಸ್ನ ನಾನು ಇವಾಗ ನೆಕ್ಸ್ಟ್ ವೀಡಿಯೋ, ಅಪ್ಕಮಿಂಗ್ ವೀಡಿಯೋಸ್ ಅಂದರೆ ಕಂಟಿನ್ಯೂ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಟೋಟಲ್ಲು. ಸೊ ನಾವು ಆಲ್ರೆಡಿ ಮುಂಚೆನೇ ಹೇಳಿದಾಗೆ ಆಗುಂಬೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಮಳೆಯಾಗುವ ಪ್ರದೇಶ. ಸೊ ನಾವೀಗ ಹೆಚ್ಚು ಮಳೆಯಾಗುವ ಪ್ರದೇಶದಲ್ಲಿ ಇದ್ದೀವಿ. ದೇಶದಲ್ಲಿ ಇದು 2ನೇ ಪ್ಲೇಸ್ ಬರುತ್ತೆ. 1ನೇ ಪ್ಲೇಸು ಚಿರಾಪುಂಜಿ, ಅಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಜಾಗ ಅದು. ಕರ್ನಾಟಕದಲ್ಲಿ ಆಗುಂಬೆ ಅತಿ ಹೆಚ್ಚು ಮಳೆ ಬೀಳೋ ಜಾಗ. ಸೊ ಈಗ ನಾವು ಸರಿ ಕಂದ, ಈಗ ನಾವು ಇಲ್ಲಿಂದ ಡೌನಿಗೆ, ಸೊ ಆಗುಂಬೆ ಏನಿದೆ ಇದು ಬಾರ್ಡರು ಶಿವಮೊಗ್ಗ ಡಿಸ್ಟಿಕ್ಕು. ಆಗುಂಬೆಯಿಂದ 15 ಹೇರ್ ಪಿನ್ ಬೆಂಡ್ ಟರ್ನ್ಸ್ ಏನಿದೆ ಕರ್ವ್ಸು, ಅದನ್ನು ದಾಟಿ ಕೆಳಗಿಳಿದ ತಕ್ಷಣ ನಮಗೆ ಸಿಗೋದೆ ಸೋಮೇಶ್ವರ. ಅದು ಒಂದು ಚಿಕ್ಕ ಪಟ್ಟಣ ಅನ್ಕೊತೀನಿ, ಟೌನ್ ಅನ್ಕೊತೀನಿ. ಆ ಸೋಮೇಶ್ವರ ಏನಿದೆ ಅದು ಉಡುಪಿ ಜಿಲ್ಲೆಗೆ ಸೇರುತ್ತೆ. ಸೊ ನಾವಿವಾಗ ಇಲ್ಲಿಂದ ಡೌನ್ಗೆ ಇಳಿದ್ಬಿಟ್ಟು ಉಡುಪಿ ಜಿಲ್ಲೆಗೆ ಹೋಗೋಣ. ಸೊ ಅನ್ಫಾರ್ಚುನೇಟ್ಲಿ ನಾನಿನ್ನು ಆಗುಂಬೆ ಘಾಟ್ ವ್ಯೂ ಪಾಯಿಂಟಲ್ಲೇ ಇದ್ದೀನಿ.
ಯಾಕೆ ಅಂತಂದರೆ ನಮ್ಮ ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದೆ ಕಾರಿಂದು. ಸೊ ಸ್ವಿಚ್ ಆನ್ ಆಗ್ತಾಯಿಲ್ಲ, ಎಂಜಿನ್ ಸ್ಟಾರ್ಟ್ ಆಗ್ತಾಯಿಲ್ಲ. ಸೊ ಇಲ್ಲೊಬ್ಬ ಲೋಕಲ್ ಮೆಕ್ಯಾನಿಕ್ ಅವ್ರಿಗೆ ಹೇಳಿದೆ ಜಂಪ್ ಸ್ಟಾರ್ಟ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವ್ರು ಒನ್ಸ್ ಬಂದ ಮೇಲೆ ಜಂಪ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ಉಡುಪಿಗೆ ಹೋಗಿ, ಉಡುಪಿಲಿ ಕಾವೇರಿ ಫೋರ್ಡ್ ಸರ್ವಿಸ್ ಸ್ಟೇಷನ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ಹೊಸ ಬ್ಯಾಟ್ರಿ ಹಾಕ್ಸ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿಂದ ಕ್ವಿಕ್ಕಾಗಿ ಬೇಗ ಹೆಬ್ರಿ ಮೇಲೆ ವಾರಂಗ ಬಸದಿಗೆ ಹೋಗೋಣ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಈ ಥರ ಆಗೋಗ್ಬಿಟ್ಟಿದೆ. ಸೊ ವೇಟಿಂಗ್, ಲೆಟ್ ಸಿ. ನೋಡಿ, ಇವು ಆಗುಂಬೆ ಮಳೆಕಾಡಿನಲ್ಲಿ ಕಾಣಿಸ್ತಕ್ಕಂತಹ ವಿಶೇಷ ಕೋತಿಗಳು ಇವು. ಈ ಕೋತಿಗಳು ಆಗುಂಬೆ ಮತ್ತು ಸೋಮೇಶ್ವರ ಕಾಡಿನಲ್ಲಿ ಮಾತ್ರ ಕಾಣಿಸ್ಕೊತವೆ. ಬಾಡಿ ಎಲ್ಲ ಕಪ್ಪಗಿರುತ್ತೆ, ಮುಖದ ಸುತ್ತ ವೈಟ್ ಇರುತ್ತೆ, ವೈಟ್ ಕಲರ್ ಹೇರ್ಸ್ ಇರುತ್ತೆ. ಸೊ ನಮ್ಮ ಕಾರ್ ಬ್ರೇಕ್ ಡೌನ್ ಆಗಿರೋದ್ರಿಂದ ಸ್ವಲ್ಪ ವೈಲ್ಡ್ ಲೈಫ್ ವಿಡಿಯೋಗ್ರಫಿ ಮಾಡ್ತಾಯಿದ್ದೀನಿ.